ಇದು ನಮಗೆ ಹೇಳ್ಕೊಳ್ಳಿಕ್ಕೆ ಶಾಲೆ ಅಷ್ಟೇ. ಈ ಹಿಂದೆ ಮಳೆಯಾದಾಗ ಕೊಠಡಿಗಳು ಶಿಥಿಲಾವಸ್ಥೆಯಲ್ಲಿ ಇದ್ವು. ಇಂತಹ ಕೊಠಡಿಯಲ್ಲೇ ಕುಳಿತು ನಾವು ಪಾಠ ಕೇಳಬೇಕಾಗಿರುವಂತ ಪರಿಸ್ಥಿತಿ ನಮಗಾಗಿದೆ. ಆದಷ್ಟು ಬೇಗ ಈ ಕೊಠಡಿಗಳು ಸರಿಪಡಿಸಿಕೊಡಿ ಅಂತ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ವಿದ್ಯಾರ್ಥಿಗಳು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಆದ್ರೆ ಎಚ್ ಡಿ ಕೆ ಕೊಟ್ಟಿರುವ ಭರವಸೆ ಏನು? ಈ ಕುರಿತಂತೆ ಬ್ರೇಕಿಂಗ್ ಲಭ್ಯವಾಗ್ತಿದೆ ನೋಡಿ. ಶಾಲೆ ಆಗಿದೆ, ಆದ್ರೆ ಕೊಠಡಿಗಳು ಎಲ್ಲವೂ ಕೂಡ ಶಿಥಿಲಗೊಂಡಿವೆ. ಇಂತಹ ಸ್ಥಿತಿಯಲ್ಲಿ ನಾವು ಕುಳಿತು ಪಾಠ ಕೇಳಬೇಕಲ್ಲ ಅಂತ ವಿದ್ಯಾರ್ಥಿಗಳು ಆಗ್ರಹಿಸಿದ್ದಾರೆ. ವಿದ್ಯಾರ್ಥಿಗಳು ಎಚ್ ಡಿ ಕೆ ಅವರಿಗೆ ಕೂಡ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಆದಷ್ಟು ಬೇಗ ನಮ್ಗೆ ಸೂಕ್ತವಾದ ಕೊಠಡಿಗಳು ನಿರ್ಮಿಸಿ ಕೊಡಿ, ಇಂತಹ ಸ್ಥಿತಿಯಲ್ಲಿ ನಾವು ಪಾಠ ಹೇಗೆ ಕೇಳೋದು ಅಂತ ಮಾಸ್ತೇನಹಳ್ಳಿ ಹಾಗೂ ಬಂಗವಾದಿ ಗ್ರಾಮದ ವಿದ್ಯಾರ್ಥಿಗಳು ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಮನವಿ ಮಾಡಿಕೊಂಡಿದ್ದಾರೆ. ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ಗ್ರಾಮಗಳ ವಿದ್ಯಾರ್ಥಿಗಳು ಇವರು. ಕೊಠಡಿಗಳು ಸರಿಯಾಗಿ ಇಲ್ಲ, ಇಲ್ಲಿ ನಮ್ಗೆ ಕುತ್ಕೊಳ್ಳಿಕ್ಕೆ ಭಯ ಆಗುತ್ತೆ, ಯಾವ ಟೈಮಲ್ಲಿ ಕೊಠಡಿ ನಮ್ಮ ಮೇಲೆ ಬೀಳುತ್ತೆ ಅಂತನೂ ಕೂಡ ಗೊತ್ತಾಗಲ್ಲ. ಆದಷ್ಟು ಬೇಗ ಸರಿಪಡಿಸಿ ಕೊಡಿ, ನಮ್ಮ ಕೊಠಡಿ ಸರಿಯಾಗಿ ಇರಬೇಕು, ಒಂದು ವ್ಯವಸ್ಥೆ ರೀತಿಯಾಗಿ ಇರಬೇಕು, ನಾವು ಅದನ್ನ ನೋಡಬೇಕು ಅಂತ ವಿದ್ಯಾರ್ಥಿಗಳು ಪಟ್ಟು ಹಿಡಿದು ಕೂತಿದ್ದಾರೆ. ಇಂತಹ ಭಯದಲ್ಲಿಯೇ ವಿದ್ಯಾರ್ಥಿಗಳು ತರಗತಿಯಲ್ಲಿ ಹಾಜರಾಗಬೇಕಾಗಿರುವಂತಹ ಪರಿಸ್ಥಿತಿ ಕೂಡ ಇಲ್ಲಿ ನಿರ್ಮಾಣ ಆಗಿದೆ. ಈ ಮನವಿಯನ್ನ ಸ್ಪಂದಿಸಿ ಕುಮಾರಸ್ವಾಮಿ ಅವರು ಭರವಸೆ ಕೊಟ್ಟಿದ್ದಾರೆ. ಸ್ಥಳಕ್ಕೆ ಕೂಡ ಬಂದಿದ್ದಾರೆ, ಬಂದು ಸ್ಥಳದಲ್ಲಿಯೇ ಶಿಕ್ಷಣ ಸಚಿವರಿಗೆ ಹಾಗೆ ಡಿ ಸಿ ಅವರ ಜೊತೆಗೆ ಮಾತನಾಡಿದ್ದಾರೆ. ಇಂತಹ ಶಾಲೆಯಲ್ಲಿ ಇಲ್ಲಿ ವ್ಯವಸ್ಥೆ ಹೀಗಿದೆ, ಏನ್ ಮಾಡ್ಬೇಕು ಮುಂದೆ, ಇವರಿಗೆ ಸರಿಯಾದ ರೀತಿಯಾಗಿ ವ್ಯವಸ್ಥೆ ಮಾಡಿಕೊಡ್ಬೇಕಲ್ಲ ಅಂತ ಶಿಕ್ಷಣ ಸಚಿವರ ಜೊತೆ ಹಾಗೂ ಡಿ ಸಿ ಅವರ ಜೊತೆಗೆ ಎಚ್ ಡಿ ಕುಮಾರಸ್ವಾಮಿ ಅವರು ಮಾತನಾಡಿದ್ದಾರೆ. ಆನಂತರ ಭರವಸೆ ಕೂಡ ಕೊಟ್ಟಿದ್ದಾರೆ, ಆದಷ್ಟು ಬೇಗ ಸರಿಪಡಿಸಿ ಕೊಡ್ತೀವಿ ವಿದ್ಯಾರ್ಥಿಗಳಿಗೆ ಅನ್ನೋದು ಕೂಡ ಇಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಭರವಸೆ ಕೊಟ್ಟಿದ್ದಾರೆ. ಮಾಸ್ತೇನಹಳ್ಳಿ ಗ್ರಾಮದಲ್ಲಿ ಧ್ವಜಾರೋಹಣ ನೆರವೇರಿಸಿದ ನಂತರ ಕುಮಾರಸ್ವಾಮಿ ಅವರು ವಿದ್ಯಾರ್ಥಿಗಳಿಗೆ ಭರವಸೆ ಕೊಟ್ಟಿದ್ದಾರೆ. ನೋಡಿ, ಮಳೆ ಬಂದ ಸಂದರ್ಭದಲ್ಲಿ ಅಲ್ಲಿರುವ ಶಾಲೆಯಲ್ಲಿ ಎಲ್ಲ ಕೊಠಡಿಗಳು ಶಿಥಿಲಾವಸ್ಥೆಯಲ್ಲಿ ಇದ್ವು, ಯಾವ ಸಂದರ್ಭದಲ್ಲಿ ಬೀಳುತ್ತೆ, ಈ ಕಡೆಗೆ ನಾವು ಶಾಲೆಗೆ ಕೂಡ ಹಾಜರಾಗಬೇಕು, ತರಗತಿಗೆ ಹಾಜರಾಗಬೇಕು, ಆದರೆ ಇಂತಹ ಪರಿಸ್ಥಿತಿಯಲ್ಲಿ ನಾವು ಕುಳಿತುಕೊಂಡ್ರೆ ಏನಾದರೂ ಸಮಸ್ಯೆ ಆಗುತ್ತಲ್ಲ ಅಂತ ವಿದ್ಯಾರ್ಥಿಗಳು ಆಗ್ರಹಿಸಿ ಕುಮಾರಸ್ವಾಮಿ ಅವರಿಗೆ ಮನವಿ ಮಾಡಿಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರು ಕೂಡ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ, ಭೇಟಿ ಕೊಟ್ಟು ವಿದ್ಯಾರ್ಥಿಗಳಿಗೂ ಕೂಡ ಭರವಸೆ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಇದನ್ನೆಲ್ಲ ಸರಿಪಡಿಸ್ಕೊಡ್ತೀನಿ ಅಂತ ನಾನು ಈಗಾಗಲೇ ಶಿಕ್ಷಣ ಸಚಿವರ ಜೊತೆಗೆ ಹಾಗೂ ಡಿ ಸಿ ಅವರ ಜೊತೆಗೆ ಮಾತನಾಡಿದ್ದೇನೆ ಅಂತ ಅವರು ಭರವಸೆ ಕೊಟ್ಟಿದ್ದಾರೆ. ಈ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ, ಅಲ್ಲಿನೂ ಕೂಡ ಅವರು ಹೇಳ್ತಿದ್ದಾರೆ, ಸಮಾಧಾನ ಪಡಿಸಿದ್ದಾರೆ ವಿದ್ಯಾರ್ಥಿಗಳಿಗೆ, ಆದಷ್ಟು ಬೇಗ ಸರಿಪಡಿಸ್ಕೊಡ್ತೀನಿ ಎಲ್ಲ ಸಮಸ್ಯೆ ಕೂಡ ಇಲ್ಲಿ ಏನಿದೆ ಅಂತ ವಿದ್ಯಾರ್ಥಿಗಳು ಕೂಡ ಕುಮಾರಸ್ವಾಮಿ ಅವರಿಗೆ ಮನವಿ ಮಾಡಿದ್ದಾರೆ. Yeah.
ನಮಸ್ತೆ. ಈಗ ಈ ಬಂಗ್ವಾದ ಗ್ರಾಮದ ಏನ್ ಸಮಸ್ಯೆ? ಸ್ಕೂಲ್ ಬಂಗ್ವಾದ ಮಕ್ಕಳ ರಸ್ತೆ ಬೇಕೇ ಬೇಕು. ಸ್ಕೂಲ್ ಮೇಲೆ ರಸ್ತೆ ಈಗ ಇವರೇನ್ ಹೇಳ್ತಾರೆ, ಊರಿನವರು 1956 ಕಟ್ಟಡ ಬಿಲ್ಡಿಂಗ್ ಇದು ಅಂತ ಸ್ಕೂಲ್ ಮೇಲೆ ತೊಂಬತ್ತೊಂದು ಅದೆಲ್ಲ ಒಂದು ಇಟ್ಕೊಡಿ, ದಾಖಲೆ ಇದೆ, ದಾಖಲೆ ಇದೆ. ಈಗ ಇದು ಬಿಲ್ಡಿಂಗ್ ಕಟ್ಟಿ ಮಕ್ಕಳಿಗೆ ಅವರು ಬಂದೋಗಿದ್ದಾರೆ. ಸುಮ್ಮನೆ ಅಪ್ರಾಯೋಜಕವಾಗಿ ಡಿ ಡಿ ಪಿ ಅವರು ಯಾರು ಮಾಡಿದ್ರೆ ಬೇರೆ ಜಮೀನು ರಿಜಿಸ್ಟರ್ ಮಾಡ್ಕೊಡ್ತೀವಿ. ಇಲ್ಲ ಸರ್, ಅದು ನಮ್ಗೆ ಬೇಕಾಗುವುದಿಲ್ಲ ಸರ್. ನಮ್ಮದು ಯಾವುದೇ ಸ್ಕೂಲ್ಗೆ 2 ಎಕರೆ ಮಂಜೂರಾಗಿದೆ, ಡಿ ಸಿ ಗ್ರ್ಯಾಂಟ್ ಮಾಡಿದ್ದಾರೆ. ಇದು 2 ಎಕರೆ ಡಿ ಸಿ 92ರಲ್ಲಿ 92 ಪ್ರಮುಖವಾಗಿ ಸಾಲ ಎರಡು ವರ್ಷದ ಲೋಕಲ್ ರಾಜಕೀಯ ಮಾಡ್ಕೊಂಡಿದ್ದೆ. ಸಂಪೂರ್ಣ ಕುಸಿತ ಆಗ್ತಾ ಇದೆ. ಮಕ್ಕಳನ್ನ ಅರಳಿ ಕಟ್ಟೆ ಮುಂದೆ ಇಷ್ಟು ವರ್ಷ ಬೇಕಾ ಸಾಲ ಕಟ್ಟ ಪರಿಸ್ಥಿತಿ? ಈ ರೀತಿಯ ರಾಜಕಾರಣ ನಾನು ನೋಡಿರ್ಲಿಲ್ಲ. ನಿಮ್ಮಷ್ಟೇ ನಾನು ಕಂಡಿದ್ದೆ. ಇದರಿಂದ ಒಂದು ರಾಜಕಾರಣ ರಾಜಕಾರಣ ಎಸ್ ಈ ಕುರಿತು ಡೀಟೇಲ್ಸ್ ಅನ್ನ ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ಹರ್ಷವರ್ಧನ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಹರ್ಷವರ್ಧನ್, ಈ ಶಾಲೆಯಲ್ಲಿ ಮಕ್ಕಳು ತಮ್ಮ ಅಳಲನ್ನ ಇಲ್ಲಿ ತೋಡಿಕೊಳ್ತಿದ್ದಾರಲ್ಲ, ಅಲ್ಲಿ ಶಾಲೆಯಲ್ಲಿ ಏನೆಲ್ಲ ಸಮಸ್ಯೆ ಇದೆ ಅಂತ? ಹೌದು ಸ್ಮಿತಾ, ಏನಂತಂದ್ರೆ ಈ ಹಿಂದೆನು ನಮ್ಮ ಅಮೋಘ ಟಿವಿಯಲ್ಲಿ ಇದೇ ಸುದ್ದಿಯನ್ನೇ ಶಾಲೆ ಅಶ್ವತ್ಕಟ್ಟೆ ಮೇಲೆ ಪಾಠ ಅಂತ ಹೇಳ್ಬಿಟ್ಟು ಒಂದು ಸುದ್ದಿ ಬಿತ್ತರವಾಗಿತ್ತು. ಆದ್ರೂ ಎಚ್ಚೆತ್ಕೊಂಡಿಲ್ಲ ಅಧಿಕಾರಿಗಳು. ಅವಾಗಿನ ಸಂದರ್ಭದಲ್ಲಿ ಏನಂತಂದ್ರೆ ಅಧಿಕಾರಿಗಳೆಲ್ಲ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಏನಂತಂದ್ರೆ ಕುಮಾರಸ್ವಾಮಿ ಪಂಚರತ್ನ ಯಾತ್ರೆ ಅಂತಂದ್ರೆ 5ನೇ ದಿನಕ್ಕೆ ಶ್ರೀನಿವಾಸಪುರ ಕೋಲಾರ ಜಿಲ್ಲೆಯಲ್ಲಿ 5ನೇ ದಿನಕ್ಕೆ ಶ್ರೀನಿವಾಸಪುರ ಪಟ್ಟಣ ತಾಲೂಕಿಗೆ ತಾಲಿಟ್ಟಿದೆ. ಅದೇ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ವಿದ್ಯಾರ್ಥಿಗಳೇ 70 ಜನ ವಿದ್ಯಾರ್ಥಿಗಳೇ ಸ್ವತಃ ಬಂದು ಕುಮಾರಸ್ವಾಮಿ ಅವರಿಗೆ ಮನವಿ ಪತ್ರ ಸಲ್ಲಿಸಿ ಖುದ್ದಾಗಿ ಅವರು ಕುಮಾರಸ್ವಾಮಿ ಅವರು ಶಾಲೆಯ ಅವ್ಯವಸ್ಥೆ, ಶಾಲೆಯ ಕೊಠಡಿ 70 ಜನ ಮಕ್ಕಳಿಗೂ ಕೊಠಡಿ ಇಲ್ಲದೇನೆ ಅವರು ಒಂದು ಬೇರೆ ಕೊಠಡಿಯಲ್ಲಿ ಸ್ಪಂದಿಸಿದ್ರು ಅಂತ ಕುಮಾರಸ್ವಾಮಿ ಅವರು ಏನೆಲ್ಲ ಭರವಸೆ ಕೊಟ್ಟರು ಈ ಮನವಿಗೆ? ಸ್ಥಳದಲ್ಲಿ ಶಿಕ್ಷಣ ಸಚಿವರಿಗೆ ಕರೆ ಮಾಡಿ ಮಾತಾಡಿದ್ದಾರೆ. ಈ ಶೀಘ್ರವೇ ಇದನ್ನ ಕೊಠಡಿಗಳನ್ನ ಒದಗಿಸ್ಕೊಡಿ ಅಂತ ಹೇಳ್ಬಿಟ್ಟು ಒಂದು ಮನವಿ ಮಾಡಿದ್ದಾರೆ. ಅದರ ನಂತರ ಕೋಲಾರ ಜಿಲ್ಲಾ ಅಧಿಕಾರಿಗಳಿಗೆ ಅವ್ರಿಗೆ ಮನವಿ ಮಾಡಿದ್ದಾರೆ, ಶೀಘ್ರವೇ ಒದಗಿಸ್ಕೊಡಿ ಅಂತ. ಶಿಕ್ಷಣ ಸಚಿವರು ಈ ಹಿಂದೆ ಬಂದಿರ್ಲಿಲ್ವಾ ಇಲ್ಲಿನ ಸಮಸ್ಯೆಯನ್ನ ನೋಡಿ? ಸ್ಮಿತಾ, ಏನಂತಂದ್ರೆ ಶಿಕ್ಷಣ ಸಚಿವರಿಗೂ ಹೋಗಿದ್ರು ಇವರು ಅಧಿಕಾರಿ ಯಾಕೋ ಹಿಂದೇಟ್ ಆಗ್ತಾ ಇದಾರೆ ಅಂತ ಒಂದು ಮಾಹಿತಿ ತಿಳಿದು ಬರ್ತಿದೆ. ಒಂದು ಆರೋಪ, ಅಧಿಕಾರಿಗಳ ಮೇಲೆ ಆರೋಪನೂ ಕೇಳಿ ಬರ್ತಿದೆ ಸ್ಮಿತಾ. ಅಲ್ಲ, ಈಗ ಕುಮಾರಸ್ವಾಮಿ ಅವರು ಕೂಡ ಅವ್ರಿಗೆ ಕರೆಯ ಮೂಲಕ ಎಲ್ಲ ತಿಳಿಸಿದ್ರು, ಬಟ್ ಏನ್ ಹೇಳಿದ್ರು ಅಂತ ಶಿಕ್ಷಣ ಸಚಿವರು ಇದಕ್ಕೆ ಸಂಬಂಧಪಟ್ಟಂತೆ?
ಶಿಕ್ಷಣ ಸಚಿವರು ಏನ್ ಹೇಳಿದ್ರು ಅಂತ ಇದಕ್ಕೆ ಸಂಬಂಧಪಟ್ಟಂಗೆ? ಹೌದು ಸ್ಮಿತಾ, ಏನಂತಂದ್ರೆ ಶಿಕ್ಷಣ ಸಚಿವರು ಶೀಘ್ರವೇ ನಾವು ಅದನ್ನು ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಭರವಸೆ ನೀಡಿದ್ದಾರೆ ಸ್ಮಿತಾ ಕುಮಾರಸ್ವಾಮಿ ಅವರು. ಅಂದ್ರೆ ಯಾವಾಗ ಅಭಿವೃದ್ಧಿ ಮಾಡ್ಲಿಕ್ಕೆ ಮುಂದಾಗ್ತಾರೆ ಅಂತ? ಅತಿ ಶೀಘ್ರವೇ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಬೇಗನೆ ಮಾಡ್ಕೊಡ್ತಾರೆ ಅಂತ ಒಂದು ಮಾಹಿತಿ ತಿಳಿಸಿದ್ದಾರೆ ಕುಮಾರಸ್ವಾಮಿ ಅವರು. ಮಾಜಿ ಮುಖ್ಯಮಂತ್ರಿ ಎಸ್ ಹರ್ಷವರ್ಧನ್, ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಹೇಗಿದೆ ಅಂದ್ರೆ ಕೊಠಡಿಗಳು ಎಲ್ಲವೂ ಕೂಡ ಅಲ್ಲಿ ಶಿಥಿಲಗೊಂಡಿದಾವಲ್ಲ, ಹೇಗೆ ಅದೇ ಕೊಠಡಿಯಲ್ಲೇ ವಿದ್ಯಾರ್ಥಿಗಳು ಪಾಠ ಕೇಳುವಂತ ಪರಿಸ್ಥಿತಿ ಇದೆಯಾ? ಇಲ್ಲ ಸ್ಮಿತಾ, ಏನಂತಂದ್ರೆ ಈಗ ಅಲ್ಲಿ ಹಾಲು ಉತ್ಪಾದಕರ ಸಂಘ ಅಂತ ಒಂದು ಸಂಘ ಸಂಸ್ಥೆ ಇದೆ, ಆ ಕೊಠಡಿ ಇದಾವೆ, ಆ ಕೊಠಡಿಯಲ್ಲಿ ಶಿಕ್ಷಣ ಪಡೆಯುತ್ತಿದ್ದಾರೆ ವಿದ್ಯಾರ್ಥಿಗಳು. ಆದ್ರೆ ಇವಾಗ ಫುಲ್ಲು ಶೀತಲ ವ್ಯವಸ್ಥೆಯಲ್ಲಿ ಇರೋದ್ರಿಂದ ಕೊಠಡಿ ವ್ಯವಸ್ಥೆನೇ ಇಲ್ಲ ಮಕ್ಕಳಿಗೆ. ಎಸ್ ಹರ್ಷವರ್ಧನ್, ಈ ಸ್ಟೋರಿ ಕೂಡ ನೀವು ಕೂಡ ಫಾಲೋ ಅಪ್ ಮಾಡಿ, ಯಾವಾಗ ಇದನ್ನ ಅಭಿವೃದ್ಧಿ ಮಾಡ್ತಾರೆ ಅಧಿಕಾರಿಗಳು ಬಂದು ಯಾವಾಗ ಇಲ್ಲಿ ವ್ಯವಸ್ಥೆನ ಕಲ್ಪಿಸಿ ಕೊಡ್ತಾರೆ ಅನ್ನೋದು ಕೂಡ ನೀವು ಕೂಡ ಈ ಸ್ಟೋರಿಯನ್ನ ಫಾಲೋ ಅಪ್ ಮಾಡಿ. ಎಸ್ ಹರ್ಷವರ್ಧನ್ ಧನ್ಯವಾದಗಳು. ಎಸ್ ನೋಡಿ, ಇಲ್ಲಿ ಕೂಡ ಶಿಕ್ಷಣ ಸಚಿವರಿಗೆ ಕೂಡ ಗೊತ್ತಿತ್ತು, ಆದ್ರೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಅನ್ನೋದು ಕೂಡ ನಮ್ಮ ಪ್ರತಿನಿಧಿಯ ಮಾತಾಗಿತ್ತು. ಆದಷ್ಟು ಬೇಗ ಯಾವಾಗ ಇವರು ಭರವಸೆಯನ್ನ ಕೊಟ್ಟಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ ಅವರು, ಇನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಇವರು ಅಭಿವೃದ್ಧಿ ಮಾಡಲು ಮುಂದಾಗ್ತಾರೆ ಅನ್ನೋದು ಕೂಡ ಇನ್ನೂ ಕಾದು ನೋಡ್ಬೇಕಿದೆ. ಆದ್ರೆ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಭರವಸೆಯನ್ನ ಕೊಟ್ಟಿದ್ದಾರೆ, ಭರವಸೆ ತಕ್ಕಂತೆ ಇವರು ನಡ್ಕೊಳ್ತಾರ ಅನ್ನೋದು ಕೂಡ ಇಲ್ಲಿ ಯಕ್ಷ ಪ್ರಶ್ನೆ ಆಗಿದೆ.